ಆಗಿರ್ತಕ್ಕಂತ ಚಾಮುಂಡೇಶ್ವರಿ ಹೌದು ಯಾವಾಗ ದುಂಡುಳ್ಳ ದೇವಿರಮ್ಮ ತನ್ನ ಗಂಡನ ನಂಜುಂಡೇಶ್ವರನ ಕರ್ಕೊಂಡು ಹೊಂಟೋದ್ಲು ಅಂದಿನಿಂದ ನಂಜುಂಡೇಶ್ವರನ ಮೇಲ್ಗೇನ ಹಂಟ್ಕೊಂಡು ಹೀಗೆ ಕಲಾ ಕಲ್ಕೊಂಡಿರೋವಳಂತೆ ಬೆಟ್ಟದ ಚಾಮುಂಡೇಶ್ವರಿ ಒಂದಲ್ಲದ ಒಂದು ದಿನ ಬೆಟ್ಟ ಚಾಮುಂಡಿ ಆಲು ಹನ್ನವ ಉಂಡು ಆಲು ಹನ್ನವ ಉಂಡು ಜೇನು ಶೆಕ್ಕೆರೆಯ ಸವಿದು ತಾಂಬೂಲವ ಹಾಕೊಂಡು ಬೆಟ್ಟದವಳು ಚಾಮುಂಡಮ್ಮ ಮಲ್ಲಿಗೆಯ ಹೂವ ತೆಗೆದು ಹಾಸಿಗೆಯ ಮಾಡಿಕೊಂಡು ಸಂಪಿಗೆಯ ಮುಗ್ಗ ತೆಗೆದು ತಲದಿಂಬ ಮಾಡಿಕೊಂಡು ಸುಖ ನಿದ್ರೆ ಮಾಡುವಾಗ ಜೋಲು ನಿದ್ರೆ ಮಾಡುವಾಗ ಬೆಟ್ಟದವಳು ಚಾಮುಂಡಮ್ಮ ಕಲ್ಗುಡಿಯ ಕಲ್ಲು ಮಂಚದ ಮೇಲೆ ಸುಖ ನಿದ್ರೆ ಮಾಡುತ್ತಾಳೆ ತಂದನ್ನ ಹೊತ್ತಿನಲ್ಲಿ ಸಪತಮ ಸಮರಾತ್ರಿಯಲ್ಲಿ ಕಾಕೋಳಿ ಕೂಗಲಿಲ್ಲ ಲೋಕ ಬೆಳಗಾಗಲಿಲ್ಲ ಬೆಳಮೂಡಿ ಬರಲಿಲ್ಲ ಬೆಳಕರವ ಹೊತ್ತಲ್ಲ ನಿಸರಾತ್ರಿ ಹೊತ್ತಿನಲ್ಲಿ ಬೆಟದವಳು ಚಾಮುಂಡಮ್ಮ ಕಲ್ಲು ಮಂಚಾದ ಮೇಲೆ ನಿದ್ರೆಗಳ ಮಾಡುವಾಗ ಕೆಟ್ಟದ ಒಂದು ಕನಸ ಕಂಡು ದಿಟ್ಟೆದ್ದು ನೋಡುತ್ತಾಳೆ ತಂದನ್ನ ನಾನು ಕಣ್ಣಲ್ಲಿ ಕಂಡೇನಲ್ಲ ಅಯ್ಯಯ್ಯೋ ಭಗವಂತ ಏನ ಮಾಡಲಿ ಅಂತ ಅಣ್ಣಿಲ್ಲ ತಮ್ಮಿಲ್ಲ ಬಂದಿಲ್ಲ ಬಳಗವಿಲ್ಲ ಹಿಂದೆ ಹುಡಿದವರು ಇಲ್ಲ ಮುಂದೆ ಬೆಳೆದವರು ಇಲ್ಲ ನಾ ಕಣ್ಣಲ್ಲಿ ಕಂಡ ಶಪನ ಯಾರೊಂದಿಗೆ ಹೇಳಬೇಕು ತಂದನ್ನ ಚಾಮುಂಡೇಶ್ವರಿ ನಿಸ್ರಾತ್ರಿ ಹೊತ್ತಿನಲ್ಲಿ ಕಲ್ಗುಡಿ ಒಳಗೆ ಮಲಗಿರುವಾಗ ಸುಖ ನಿದ್ರೆ ಮಾಡ್ತಿರುವ ಸಮಯದಲ್ಲಿ ಕೆಟ್ಟ ಶಪನ ಕಂಡುಬಿಟ್ಟು ಗಕ್ಕನೆ ಕಂಡುಬಿಟ್ಟು ಎಡಾಬಲ ನೋಡದಂತೆ ಅಯ್ಯಯ್ಯೋ ಹಿಂದೆ ಹುಟ್ಟದವರಿಲ್ಲ ಮುಂದೆ ಬೆಳೆದವರಿಲ್ವಲ್ಲ ಇಂಥ ಕೆಟ್ಟ ಶಪನ ಇವತ್ತು ನಡಿಬೆಟ್ಟದಲ್ಲಿ ನಾ ಕಣ್ಣಲ್ಲ ಹಿಂದೆ ಮೈಸಾಸುರನ್ನು ಸಂಹಾರ ಮಾಡಿದ ಕಾಲಕ್ಕೂ ಇಂಥ ಕೆಟ್ಟ ಕನಸು ನಾ ಕಾಣಲಿಲ್ವಲ್ಲ ಇಂಥ ಕೆಟ್ಟ ಕನಸು ಕಂಡುಬಿಟ್ನಲ್ಲ ನಾ ಕಂಡಂತ ಶಪನವ ಯಾರೊಂದಿಗೆ ಹೇಳಬೇಕು ಅಂತೇಳಿ ಬೆಟ್ಟದವಳು ಚಾಮುಂಡೇಶ್ವರಿ ಬಹಳ ಚಿಂತೆ ಮಾಡದಳಂತೆ ನಡಿಬೆಟ್ಟದಲ್ಲಿ ಮರತಿದ್ದೆ ಮರಾತಿದ್ದೆ ಮರತಿದ್ದೆ ಮರಾತಿದ್ದೆ ದೇವರಲ್ಲೇ ಹುಟ್ಟಿದವಳು ದೇವರಲ್ಲೇ ಬೆಳೆದವಳು ತಂಗಿ ಉತ್ತನಳ್ಳಿ ಮಾರಿ ಉತ್ತನಳ್ಳಿ ಗ್ರಾಮದ ಒಳಗೆ ಹೊರಗವಳೆ ನನ್ನ ತಂಗಿ ನಾ ಕಂಡಂತ ಸಪನ ತಂಗಿ ಜೊತೆಲಿ ಹೇಳಬೇಕು ತಂದನ್ನ ಚಾಮುಂಡೇಶ್ವರಿ ಮರ್ತು ಬಿಟ್ಟಿದ್ದೆ ಬೆವರಲ್ಲಿ ಹುಟ್ಟಿದವಳು ಬೆವರಲ್ಲಿ ಬೆಳೆದವಳು ಮೈಸಾಸುರನ ಜೊತೆಗೆ ನಾನು ಯುದ್ಧ ಮಾಡುವಾಗ ಕಾಳಗ ಮಾಡುವಾಗ ಅವನ ಜೊತೆಯಲ್ಲಿ ನಾನು ದಣದು ಬೆವರಲ್ಲಿ ಬಂದ ಹಣಿಯಲ್ಲಿ ಬಂದಂತ ಬೆವರಿನ ಹನಿಯ ತೆಗೆದು ಭೂಮಿ ಮೇಲೆ ಬಿಟ್ಟಾಗ ಬೆವರಲ್ಲೇ ಉದ್ಭವಿಸಿದಂತೆವಳು ನನ್ನ ಬೆವರಲ್ಲಿ ಹುಟ್ಟಿದವಳು ಉತ್ತಿನಲ್ಲಿ ಮಾರಮ್ಮನ ಕೂಗಬೇಕು ಅಂತೇಳಿ ಬೆಟ್ಟದವಳು ಚಾಮುಂಡೇಶ್ವರಿ ನಡುಬೆಟ್ಟದ ಮೇಲೆ ನಿಂತ್ಕೊಂಡು ತನ್ನ ತಂಗಿ ಉತ್ತಿನಲ್ಲಿ ಮಾರಮ್ಮನ ಕೂಗ್ತಿರವಳಂತೆ ಉತ್ತನಳ್ಳಿಯವಳೇ ಉರಿಯ ನಲಗದವಳೇ ಕಟ್ಟಾಣಿ ಬಾರೆ ಕರ್ಜಲುವೇ
ಕಟ್ಟಾಣೆ ಬಾರೆ ಕರಚಲವೆ ತಂಗಮ್ಮ ನಿನಗೆ ಹೇಳುವೆನು ಬಿಣ್ಣು ಬವ ತಂದ ನನ್ನ ತಾನ ತಂದನು ತಂದೆ ನಾನ ತಂದ ನನ್ನ ತಾನ ತಂಗಮ್ಮ ತಂಗಿ ಉತ್ತರಳ್ಳಿ ಮಾರಮ್ಮ ಬಾರೋವ ತಂಗಿ ಅಂತ ಹೇಳಿ ಬೆಟ್ಟದವಳು ಚಾಮುಂಡೇಶ್ವರಿ ತನ್ನ ತಂಗಿ ಕೂಗ್ತಿರುವಾಗ ಹೌದು ಆವಾಗ ಈ ಕಡೆ ಉತ್ತರಳ್ಳಿ ಮಾರಮ್ಮ ಏಳು ಸಹ ಹಾಲು ಅನ್ನ ಊಟ ಮಾಡಿ ಜೇನು ಶಿಖರೆ ಸವಿದು ಅಂದವಾಗಿ ತನ್ನ ಕಲುಗುಡಿಲಿ ಮಲಗಿದ್ಲಂತೆ ತಂಗಿ ಉತ್ತರಳ್ಳಿ ಮಾರಮ್ಮ ಅಕ್ಕೈ ಕೂಗಿದ ಕೂಗ ಅಕ್ಕೈ ಕೂಗಿದ ಕೂಗ ಚಿಕ್ಕವಳೆ ಕೇಳಿಕೊಂಡು ಸಪ್ತಮ ಸಮರಾತ್ರಿ ಒಳಗೆ ಅಯ್ಯಯ್ಯೋ ಪಗಾವಂತ ಮೂಡಲ ಗಲಗುವಲ್ಲ ಕೆಂಕಾಲ ಗಲಗುವಲ್ಲ ಪಡುವಾಲ ಗಲಗುವಲ್ಲ ಬಡಗಾಲಾಗೇನು ಕಾಣೆ ಬೆಳಗಿನ ಕಟ್ಟಾಣಿ ಬೆಟ್ಟು ಚಾಮುಂಡಿ ಗಲಗು ತಂದನ್ನ ತಾನ ಸಪತಮ ಸಮರಾತ್ರಿ ಒಳಗೆ ಹಾಲೊಂದ ಹಾಲು ತಾಳೆ ಕೂಗೊಂದ ಕೂಗು ತಾಳೆ ಅವಳಾಗಿ ಕರೆದ ಮೇಲೆ ನಾನಾಗಿ ಹೋಗಬೇಕು ಯಾವ್ಯಾವ ಕಷ್ಟ ಅವಳಿಗೆ ಬಂದುಬಿಡುತ್ತು ಅಂತೇಳಿ ಉತ್ತನಳ್ಳಿ ಹುರು ಕಾತಿ ಯೋಚನೆಗಳ ಮಾಡುತ್ತಾಳೆ ಎಡಬಲವ ನೋಡುತ್ತಾಳೆ ತನ್ನನ್ನ ಹುರುಕಾತಿ ಹೌದು ಅಕ್ಕೈನಾದ ಚಾಮುಂಡೇಶ್ವರಿ ಕೂಗಿದಂತ ಕೂಗನೆ ಕೇಳಿ ಅಯ್ಯಯ್ಯೋ ಬೆಟ್ಟದ ಕಟ್ಟಾಣಿ ಕರಿಚೆಲ್ವಿ ಆದ ನಮ್ಮ ಅಕ್ಕ ಚಾಮುಂಡಿಗೆ ಯಾವ್ಯಾವ ಕಷ್ಟ ಬಂದ್ಬಿಡುತ್ತೋ ಹೌದು ಯಾವ ಕಷ್ಟ ಬಂದ್ಬಿಡುತ್ತೋ ನಾನು ಅವಳು ಕಷ್ಟ ಹೋಗಿ ಕೇಳಬೇಕಲ್ಲ ಅಂತೇಳಿ ಉತ್ತನಳ್ಳಿ ಹುರುಕಾತಿ ಪಟ್ಟೆ ಸೀರೆಯ ನುಟ್ಟ ಪಟ್ಟೆ ಸೀರೆಯ ನುಟ್ಟ ಮೊಗ್ಗಿನ ರವಿಕೆಯ ತೊಟ್ಟ ಕೀಚಿ ಬಾಚಗಂಡು ಎತ್ತಿ ಎಣಗಂಟ ಓಡಿ ಮಂಡಗ ಮಲ್ಲಿಗೆ ಮುಡಿದು ಉತ್ತನಳ್ಳಿ ಹುರುಕಾತಿ ನಿಲಗನಡಿ ಮುಂದೆ ನಿಂತು ನಿಜ ರೂಪ ನೋಡುತ್ತಾಳೆ ತನ್ನ ಉತ್ತನಳ್ಳಿ ಮಾರಮ್ಮ ಶೃಂಗಾರವಾಗಿ ನಿಲುಗನಳ್ಳಿ ಮುಂದೆ ನಿಂತುಕೊಂಡು ನಿಜ ರೂಪ ನೋಡದಂತೆ ನಿಜ ರೂಪ ನೋಡಿ ತನ್ನ ಮನಸ್ಸಿನಲ್ಲಿ ತಾನೇ ತಿಳ್ಕೊಂಡ್ಲಂತೆ ನಮ್ಮಕ್ಕನಾದ ಚಾಮುಂಡಿ ಯಾವತ್ತು ಈ ತರ ನನ್ನ ಕೂಗಿದವಳಲ್ಲ ಇವತ್ತು ನನ್ನನ್ನು ಈ ರೀತಿ ಕೂಗಿದ್ದಾಳಲ್ಲ ನಿಸ್ರಾತ್ರಿ ಹೊತ್ತಿನಲ್ಲಿ ಅವಳಿಗೇನೋ ಸುಖ ಬಂದು ಏನಾದ್ರೂ ಕೂಗಿದ್ರೆ ನಾನು ಈ ರೀತಿ ಶೃಂಗಾರವಾಗಿ ಹೋದ್ರು ನನ್ನ ಆ ರೂಪ ಲಾವಣ್ಯ ನೋಡಿ ಸಂತೋಷ ಪಡ್ತಾಳೆ ಏನಾದ್ರೂ ಕಷ್ಟದಲ್ಲಿ ಏನಾದ್ರೂ ನಾನು ಕೂಗಿದ್ರೆ ನಾನು ಈ ತರ ಶೃಂಗಾರ ಮಾಡ್ಕೊಂಡು ಹೋಗಿ ಅವಳು ಬಳಿ ನಿಂತ್ಕೊಂಡ್ರೆ ಅವ ನನಗೆ ಬಂದಿರತಕ್ಕಂಥ ಕಷ್ಟ ನೋಡಿದ್ರೆ ನನಗೆ ಬೆಟ್ಟದ ಗಾತ್ರ ಕಷ್ಟ ಬಂದದೆ ನಿನ್ನ ಸುಮಾನ ನಿನಗೆಲ್ಲ ತಂಗಿ ಉತ್ತನಳ್ಳಿ ಮಾರಮ್ಮ ಅಂತ ಏನಾದ್ರೂ ನಮ್ಮ ಅಕ್ಕ ನನಗೆ ಅಂದ್ಬಿಟ್ರೆ ನಾನು ಈ ರೀತಿಯಾಗಿ ಓದಕ್ಕೂ ನನಗೆ ಫಲವಿಲ್ಲ ಸುಖ ಕರೆದಿದ್ದಳೋ ಸಂತೋಷ ಕರೆದಿದ್ದಳೋ ದುಃಖಕ್ಕೆ ಕರೆದಿದ್ದಳೋ ಯಾತಕ್ಕೆ ಕರೆದಿದ್ದಳೋ ನಮ್ಮಕ್ಕ ಚಾಮುಂಡಿ ಗೊತ್ತಿಲ್ಲ ನಾನು ಈ ರೀತಿ ಶೃಂಗಾರವಾಗೋದು ಹೋಗೋದು ಬೇಡ ಅಂತೇಳಿ ಉತ್ತನಳ್ಳಿ ಊರು ಕಾತಿ ಪಟ್ಟೆ ಸೀರೆಯನ್ನಳೆದು ಮತ್ತೊಂದು ಸೀರೆಯನ್ನು ಉಟ್ಕೊಂಡು ಅವಳ ಕಾಲ್ ಕಡಗ ಕೈನ ಕಡಗ ವಜ್ರದ ವಾಲೆ ಎಲ್ಲ ಕಳೆದು ಮಡಗಿಬಿಟ್ಟು ಉತ್ತನಳ್ಳಿ ಊರು ಕಾತಿ ಅಕ್ಕ ಚಾಮುಂಡಿಯ ನಾನಾ ತಾನ ಮಾರಮ್ಮ
ನಾನ ತಾನ ತಂದನು ತಂದೆ ನಾನ ಹುತ್ತಿನಲ್ಲಿ ಹುರುಕಾತಿ ಹೌದು ಬೆಟ್ಟವನ್ನು ಹತ್ತುತ್ತ ಬೆವರನ್ನು ಒರೆಸುತ್ತ ಅಪರಂಜಿ ಮಂಡಿಯನ್ನು ಒದರುತ್ತ ಬೆಟ್ಟ ಹತ್ತಿ ಬರುವುದೇ ಬೆಳಗಾಯ್ತಂತೆ ಹುತ್ತಿನಲ್ಲಿ ಮಾರಮ್ಮನಿಗೆ ಆ ನಡುಬೆಟ್ಟದ ಮೇಲೆ ಬಂದು ನಿಂತು ಚಾಮುಂಡೇಶ್ವರಿಯ ಗುಡಿ ಕಲ್ಗುಡಿಯ ಬಾಗಿಲು ಮುಂದೆ ನಿಂತುಕೊಂಡು ಕೂಗ್ತಿರವಳಂತೆ ಅಕ್ಕನಾದ ಚಾಮುಂಡೇಶ್ವರಿ ಅಕ್ಕ ಕಾಕೋಳಿ ಕೂಗಿತು ಲೋಕ ಬೆಳಗಾಯಿತು ಇನ್ನು ತೀರ್ಲಿಲ್ವೇ ಸುಖ ನಿದ್ರೆ ತಂದನು ತಂದೆ ನಾನ ತಾನ ಅಕ್ಕಯ್ಯೋ ಅಕ್ಕ ಮುಂಗೋಳಿ ಕೂಗಿತು ಮೂಡ್ಲ ಕೆಂಪೇರಿತು ಇನ್ನು ತಿರ್ಲಿಲ್ವೇ ಸುಖ ನಿದ್ರೆ ತನ ನಾನ ತಾನ ತಂದನು ತಂದೆ ನಾನ ಬೆಳಗಾಗಿ ಭೂಲೋಕ ಬರ್ತೈತೆ ತನ ನಾನ ತಾನ ತಂದನು ತಂದೆ ನಾನ ತನ ನಾನ ತಾನ ಅಕ್ಕಯ್ಯ ಅಕ್ಕ ಕಾಕೋಳಿ ಕೂಗ್ತಾ ಬಂತು ಲೋಕವೆಲ್ಲ ಬೆಳಗಾಯ್ತ ಬಂತ ಇದೆಯಲ್ಲ ಇನ್ನು ನಿನ್ನ ಜೋಕ್ ನಿದ್ರೆ ತೀರ್ಲಿಲ್ವಾ ಅಕ್ಕ ಚಾಮಾಯಿ ಎದ್ದೇಳು ಚಾಮಾಯಿ ಅಂತ ಉತ್ತಿನಳ್ಳಿ ಹುರುಕಾತಿ ಕಲ್ಗುಡಿಯ ಬಾಗಿಲು ಮುಂದೆ ಬಂದು ನಿಂತು ಯಾವಾಗ ಅವಳ ಕಲ್ಕಲ್ದ ಬಾಗಿಲು ಕುಟ್ಟದ್ಲು ತಂಗಿ ಬಂದ್ಬಿಟ್ಲು ಅಂತೇಳಿ ಪಟ್ಟದ ಮಂಚದ ಮೇಲೆ ಕೆಟ್ಟ ಶಪನ ಕಂಡು ಚಿಂತೆ ಮಾಡ್ತಾ ಮಲಗಿರುವಂತ ಬೆಟ್ಟದವಳು ಚಾಮುಂಡೇಶ್ವರಿ ತಂಗಿ ಕೂಗಿದ ಸಬತ ತಂಗಿ ಕೂಗಿದ ಸಬತ ಚಾಮುಂಡಿ ಕೇಳ್ಕೊಂಡು ಪಟ್ಟೆ ಮಂಚಾವ ಹಿಡಿದು ನೆಲ್ಲಗ ಮೆತ್ತಾಗೆ ಹಿಡಿದು ತಿಳಿ ಪಾದವ ನೆತ್ತಿ ನೆಲ್ಲಗ ಮೆತ್ತಾಗೆ ಮಡಗಿ ಬಾಗುತ್ತ ಬಳ ಕೂತ ತೂಗುತ್ತ ತುಳ ಕೂತ ಕಡೆಯಾಗ ಬಾಗಿಲು ಬಂದು ಕೈ ತಟ್ಟಿ ಕದವ ತೆಗೆದ ತಂದನ್ನ ಒಜ್ಜುರದ ತಾಳ ತೆಗೆದು ನಿಂತಿರ ತಂಗಮ್ಮನ ನಿಜ ರೂಪ ನೋಡುತ್ತಾಳೆ ತಂದನ್ನ ಂತ ತಂಗಿಯ ನಿಜ ರೂಪ ನೋಡಿದ ತಕ್ಷಣ ಸಂತೋಷವಾಗೋದ್ಲಂತೆ ಆ ತಂಗಿ ಬಂದ್ಯವನ ತಂಗಿ ಅಂತ ಹೇಳಿ ಮುಂಗಯ್ಯ ಹಿಡ್ಕೊಂಡು ತನ್ನ ಕಲ್ಗುಡಿ ಒಳಗಡೆ ಕರ್ಕೊಂಡು ಹೋಗಿ ತಾನು ಕುಳಿತುಕೊಳ್ತಕ್ಕಂತ ಆ ಕಲ್ಲು ಮಂಚದ ಮೇಲೆ ಸಮನಾಗಿ ಕುಂಡ್ರಿಸ್ಕೊಂಡ್ಲಂತೆ ತಂಗಿ ಉತ್ತಿನಳ್ಳಿ ಹುರುಕಾತಿಯನ್ನ ಸಮನಾಗಿ ಕುಂಡ್ರಿಸ್ಕೊಂಡಾಗ ಹಕ್ಕನ ಮುಖ ನೋಡಿದ್ಲಂತೆ ಉತ್ತಿನಳ್ಳಿ ಮಾರಮ್ಮ ಅಕ್ಕಕ್ಕ ಚಾಮುಂಡಕ್ಕ ಅಕ್ಕಕ್ಕ ಚಾಮುಂಡಕ್ಕ ಇದೇನಕ್ಕ ಚಾಮುಂಡಕ್ಕ ಅಪ್ಪಕ್ಕ ನನ ಕರೆಯಲಿಲ್ಲ ತೇರಿಗ ನನ ಕರೆಯಲಿಲ್ಲ ತಪ್ಪಕ್ಕ ನನ ಕರೆಯಲಿಲ್ಲ ಮಡವುಷ್ಟ ಕರೆಯಲಿಲ್ಲ ಜಾತ್ರೆ ಮಾಡ್ದ ಕರೆಯಲಿಲ್ಲ ಕಾಣನ ಕಡದಾಗ ಇಲ್ಲ ಮರ್ಯಾ ಕೂದಾಗೂ ಇಲ್ಲ ಕೋಳಿ ಕೂದಾಗೂ ಇಲ್ಲ ಹಿಂದೇನಕ್ಕಾಗಿ ನನ್ನ ಪರಮಾಡದ ಪಿಣ್ಣಾನ ಕಾತಿ ತಂದನ್ನ ತಾನ ತಂದನ್ನ ತಾನೋ ತಂದನ ತಂದೆ ಅಕ್ಕ ಚಾಮುಂಡಕ್ಕ ಮೈಸೂರು ರಾಣ್ಯವಾದ ರಾಣ್ಯವೆಲ್ಲ ಅದ್ದೂರಿಯಾಗಿ ಹಬ್ಬ ಮಾಡ್ದಾಗ ನನ್ ಕರೀಲಿಲ್ಲ ತೇರು ತೆಪ್ಪಕ್ಕೆ ನನ್ ಕರೀಲಿಲ್ಲ ಸುಂಡುನ್ ಕೂದ ಕರದ್ಲಂತೆ ಬಲಮಗಳ ಆ ರೀತಿ ಇವತ್ತು ನನ್ನ ಬರಬರ್ದೆ ಬರಮಾಡಿದ್ದೀಯಲ್ಲ ಬಿಣ್ಣಾನ ಕಾತಿ ನನ್ನ ಯಾತಕ್ಕೋಸ್ಕರ ಬರಮಾಡ್ದೇಕಾಂತ ತಂಗಿ ಉತ್ತಿನಳ್ಳಿ ಮಾರಮ್ಮ ಬೆಟ್ಟದವಳು ಚಾಮುಂಡೇಶ್ವರಿಯನ್ನ ಕೇಳಿದಳಂತೆ ಅಯ್ಯಯ್ಯೋ ತಂಗಿ ಉತ್ತಿನಳ್ಳಿ ಮಾರಮ್ಮ ನಿನ್ ನೋಡಿದ್ರೆ ಹಬ್ಬದ ಸುಮಾನ ನನಗ್ ನೋಡಿದ್ರೆ ಈ ನನಗ್ ಬಂದಿರ್ತಕ್ಕಂತ ಕಷ್ಟ ಬೆಟ್ಟದಗಾದ್ರೆ ಕಷ್ಟವಲ್ಲ ತಂಗಮ್ಮ ಅಕ್ಕ ಚಾಮುಂಡಕ್ಕ ನಿನಗೇನಕ್ಕ ಕಷ್ಟ ಬಂದೈತೆ ಕಷ್ಟ ಅನ್ನೋದನ್ನೆಲ್ಲ ಕಳ್ಕೊಂಡ್ಬಿಟ್ಟೆ ಹಿಂದೇನೆ
ಸುಖ ಪಟ್ಕೊಂಡು ನಡು ಕಲ್ಗುಡಿ ಒಳಗೆ ಸುಖವಾಗಿರ್ತಕ್ಕಂಥವಳು ಬೆಟ್ಟದವಳು ಚಾಮುಂಡೇಶ್ವರಿ, ನಿನಗೇನಕ್ಕ ಕಷ್ಟ ಬಂದೈತಿ ಹೀಗ ಅಂತಂದ್ಲಂತೆ ಉತ್ತನಳ್ಳಿ ಊರ್ಕಾತಿ. ನೋಡವ್ವ ತಂಗಿ, ನನಗೆ ಬಂದಿರ್ತಕ್ಕಂಥ ಕಷ್ಟ ಏನಂತ ಏನೇನಳಿ ತಾಯಿ, ನನಗೆ ತಂಗಿ ನೀನು, ನಿನಗೆ ಹಕ್ಕ ನಾನು, ನನಗೆ ಬಂದಂಥ ಕಷ್ಟ ನಿನಗೂ ಹೇಳಬೇಕು, ನಿನಗೆ ಬಂದಂಥ ಕಷ್ಟ ನನ್ನೊಂದಿಗೆ ಹೇಳಬೇಕು. ನೋಡವ್ವ ತಂಗಿ, ಉತ್ತನಳ್ಳಿ ಹುರುಕಾತಿ, ಬೆವರಲ್ಲೇ ಹುಟ್ಟಿದವಳೆ, ಬೆವರಲ್ಲೇ ಬೆಳೆದವಳೆ, ಒತ್ತಲದ ಒತ್ತಿನಲ್ಲಿ, ಒತ್ತಲದ ಒತ್ತಿನಲ್ಲಿ ಸಪಟಮ ಸಮರಾತ್ರಿಯಲ್ಲಿ ಹಾಲು ಹನ್ನವ ಉಂಡು ಜೇನು ಸಿಕ್ಕರೆಯ ಸವಿದು ಮಲ್ಲಿಗೆಯ ಹೂವ ತೆಗೆದು ಹಾಸಿಗೆಯ ಮಾಡಿಕೊಂಡು ಕಲ್ಲು ಮಂಚಾದ ಮೇಲೆ ನಿಸ್ರಾತ್ರಿ ಹೊತ್ತಿನೊಳಗೆ ಸಪಟಮ ಸಮರಾತ್ರಿ ಒಳಗೆ ನಿದ್ರೆಗಳ ಮಾಡುವಾಗ ಕೆಟ್ಟದು ಒಂದು ಕನಸ ಕಂಡು ಯೋಚನೆಗಳ ಮಾಡುತ್ತೀನಿ. ತಂದನ್ನ ಹುತ್ತಿನಲ್ಲಿ ಮಹಾರಮ್ಮ, ಕೆಟ್ಟದೊಂದು ಸಪನ ಕಂಡುಬಿಟ್ಟೆ, ಯಾವ್ಯಾವತ್ತು ಕಾಣದೇ ಇದ್ದಂತ ಕೀಳು ಸಪನ ಕಂಡುಬಿಟ್ಟೆ. ಆ ಕೆಟ್ಟ ಸಪನ ಕಂಡುಬಿಟ್ಟು ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ನಿನ್ನ ಅದಕ್ಕೋಸ್ಕರ ಕರೆದೆ ಕಾಣವ ತಂಗಿ ಹುತ್ತಿನಳ್ಳಿ ಮಾರಮ್ಮ ಅಂದ್ಲಂತೆ ಬೆಟ್ಟದವಳು ಚಾಮುಂಡೇಶ್ವರಿ. ಅಕ್ಕ ಏನಕ್ಕ ಅಂತ ರಾಕ್ಷಸರೆಲ್ಲರನ್ನು ಸಂಹಾರ ಮಾಡದಂತೇವಳು ನೀನು, ನಡುಬೆಟ್ಟದಲ್ಲಿ ನೆಲೆಸಿರುವಂತ ಚಂಡಿ ಚಾಮುಂಡೇಶ್ವರಿ, ನೀನು ಅಂತ ಕೆಟ್ಟ ಸಪನ ಕಂಡು ಎದುರ್ಕಂಡಿ ಅಂತ ಹೇಳ್ತೀಯಲ್ಲ ಏನಕ್ಕಯ್ಯ ಅಂತ ಉತ್ತನಳ್ಳಿ ಮಾರಮ್ಮ ಕೇಳುವಾಗ, ಹಾಗಲ್ಲ ತಂಗಿ, ನೋಡವ್ವ ಎಂದೆಂದೂ ಕಾಣದೇ ಇದ್ದಂತ ಕೀಳು ಸಪನ ಕೆಟ್ಟ ಸಪನ ಎಂತ ಸಪನ ಕಂಡೆ ಗೊತ್ತೇ ತಂಗಿ? ಯಾವ ಸಪನ ಕಂಡೆಕ್ಕ? ನೋಡವ್ವ ತಂಗಿ ಉತ್ತನಳ್ಳಿ ಮಾರಮ್ಮ, ಉಜ್ಜನೆಯ ಸೀಮೆಯಿಂದ, ಉಜ್ಜನೆಯ ಸೀಮೆಯಿಂದ, ಉಜ್ಜನೆಯ ಸೀಮೆಯಿಂದ ಬಿಚ್ಚುಳ್ರಾಯ ನಮಕ್ಕ ಅಕ್ಕಮ್ಮ ಚಿಕ್ಕಮ್ಮ ಚಿಕ್ಕವಳು ಚಿಕ್ಕ ದೇವಿ ಬದುರಂಬಲು ಮಂಕಾಳಿ ಪಿರಿಯಪಟ್ಟಣದ ಉರಿಯ ಮಶನಿ ಏಳು ಜನ ಹಕ್ಕ ತಂಗಿ ಯಾರು ಗೋಳಾಡಿ ಬರುವ ಸಪನ ನಾ ಕಂಡೆ ನನ್ನ ತಂಗಿ ಕ್ವಾನ್ನ ತಲೆಯ ಮೇಲೆ ಗೌತಮ ಕತ್ತುರಿಯ ಸಪನ ನಾ ಕಂಡೆ ನನ್ನ ತಂಗಿ ಕನ್ನಂಬೋಡಿ ಒಳಗಿರುವ ಕಂಗಡ ಕಾತಿಯ ಮೇಲೆ ಆವೇಶ ಬರುವ ಸಪನ ನಾ ಕಂಡೆ ನನ್ನ ತಂಗಿ ಹುಟ್ಟಿದ್ದ ಸೀರೆ ಸೆರಗು ಮುಂಜೆರಗು ನೋಡುವ ಕತ್ತಿ ಉರಿಯಂತ ಸಪನ ನಾ ಕಂಡೆ ನನ್ನ ತಂಗಿ ಕೇಳವ್ವ ನನ್ನ ತಂಗಿ ಮೈಸೂರರ ನ್ಯಾಯದಲ್ಲಿ ದೊಡ್ಡವರ ಬೀದಿ ಒಳಗೆ ದೊಡ್ಡವರೇ ಸಾಯ ಸಪನ ಚಿಕ್ಕವರ ಬೀದಿ ಒಳಗೆ ಚಿಕ್ಕಯವರೇ ಸಾಯ ಸಪನ ಅಳ್ಳಾದ ಕೇರಿ ಒಳಗೆ ಅಳ್ಳ ತೋಡುವ ಸಪನ ಸೊಪ್ಪನ ಕೇರಿ ಒಳಗೆ ಮಕ್ಕಳೆಲ್ಲ ಸಾಯ ಸಪನ ಬೀದಿಗದ ಬೀದಿ ಒಳಗೆ ಈಚ್ಕಿಡಿಯುವಂತ ಸಪನ ಈರ್ನಿಗೆರೆ ಬೀದಿ ಒಳಗೆ ಹೊಂದ್ಕೊಂಡೋಗುವ ಸಪನ ನಾ ಕಂಡೆ ನನ್ನ ತಂಗಿ ಮಟ್ಟಾದ ಕೇರಿಯ ಒಳಗೆ ಮಟ್ಟ ಆಗುವ ಸಪನ ಸುಣ್ಣಾದ ಕೇರಿ ಒಳಗೆ ಸೂರ ಹೋಗುವ ಸಪನ ಅರ್ಸ್ಗಳ ಬೀದಿ ಒಳಗೆ ದೊರೆಗಳು ಸಾಯ ಸಪನ ನಾ ಕಂಡೆ ನನ್ನ ತಂಗಿ ಪಳ್ಳ್ಯಾದ ಒಟ್ಟರಿಗೆಲ್ಲ ಪ್ಲೇಗ್ ಬಂದು ಹೋಗುವ ಸಪನ ತಂದನ್ನ ಬರುವ ಸಪನ ನಾ ಕಂಡೆ ನನ್ನ ತಂಗಿ ಉತ್ತುಮುರ ಬೀದಿ ಒಳಗೆ ಹುಟ್ಟುಡುದ ಮಕ್ಕಳನ್ನೆಲ್ಲ ಉತ್ತುಗು ತುರುಕುವ ಸಪನ ನಾ ಕಂಡೆ ನನ್ನ ತಂಗಿ ಅದುವಲ್ಲದೆ ಕೇಳುವ ನಂಜುನುಗೂಡೊಳಗೆ ಇರುವ ನಡುಗಡ ನಂಜುಂಡು ಲಿಂಗು ದೊಡ್ಡುಣ್ಮೆ ಜಾತ್ರೆಗೆ ಪರುಷಗಳು ಹೋಗಿರ ಸಪನ ನಾ ಕಂಡೆ ನನ್ನ ತಂಗಿ ಐದೈದು ಗಾಲಿಯ ತೇರು ಹೆಚ್ಚಿನದು ಗೊಂಬೆ ತೇರು ಗೊಂಬೆ ತೇರಿನ ಮೇಲೆ ನಡುಗಡ ನಂಜುಂಡು ಲಿಂಗು ಹೊರಹರಿದು ಬರುವ ಸಪನ ನಾ ಕಂಡೆ ನನ್ನ ತಂಗಿ ತೇರ ಹೇಳುವಂತ ಸಪನ ನಾ ಕಂಡೆ ನನ್ನ ತಂಗಿ ತೇರೆಳೆ ವಾಪಸ್
ಪರಿಷೆಗಳೆಲ್ಲ ಊರ್ಜಿ ಕಿತ್ತೋಗುವ ಸಪನ ನಾ ಕಂಡೆ ನನ್ನ ತಂಗಿ ಕಳಸ ಮುರಿದು ಬೀಳುವ ಸಪನ ನಾ ಕಂಡೆ ನನ್ನ ತಂಗಿ ಹೋಗಿರುವ ಪರಿಷೆ ಎಲ್ಲ ಗೋಳಾಡಿ ಬರುವ ಸಪನ ನಾ ಕಂಡೆ ನನ್ನ ತಂಗಿ ಹಾಳಾಯ್ತು ಮೈಸೂರು ಮುಳುಗೋಯ್ತು ನಂಜನಗೂಡು ತನ್ನನ್ನ ಕಾತಿ ಹಿಂತಿಂತ ಕೆಟ್ಟ ಶಪನವ ನಾ ಕಣ್ಣಲ್ಲೋ ತಂಗಿ ಉತ್ತನಳ್ಳಿ ಮಾರಮ್ಮ ಉಜ್ಜನಿಯ ಸೀಮೆಗೆ ದಂಡೆತ್ತಿ ಹೋಗಬೇಕು ಗಂಡೆಂಬ ಪ್ರಾಣಿ ಮೊದಲಿಲ್ಲ ಸೀಮೆಗೆ ದಂಡೆತ್ತಿ ನಾನು ಯುದ್ಧಕ್ಕೆ ಹೋಗ್ಬೇಕಲ್ಲ ಹಾ ಏಳು ಜನ ಅಕ್ಕ ತಂಗಿರ ಮೇಲೆ ನಾ ದಂಡೆತ್ತಿ ಹೋಗ್ಬೇಕಲ್ಲ ತಂಗಿ ಊತನಳ್ಳಿ ಊರು ಕಾತಿ ಗಂಡೆಂಬ ಪ್ರಾಣಿ ನನ್ನ ರಾಜ್ಯದಲ್ಲಿಲ್ಲ ಕತ್ತಿ ಹಿಡಿಯವರಿಲ್ಲ ಕಾಳಗ ಮಾಡವರಿಲ್ಲ ದಂಡಗ ದಳಪತಿಯೇ ಮೊದಲಿಲ್ವಲ್ಲ ತಂಗಿ ಊತನಳ್ಳಿ ಊರು ಕಾತಿ ಏನವ್ವ ನಾ ಮಾಡ್ಲಿ ತಂಗಿ ಹುತ್ತನಳ್ಳಿ ಮಾರಮ್ಮ ಆಳಾಗೋಯ್ತು ಮೈಸೂರು ಮುಳುಗೋಯ್ತದಲ್ಲ ತಂಗಿ ನಂಜನಗೂಡು ಅವ್ವ ಹೋಗಿ ಕರಿಯವ್ವ ನಿಮ್ಮ ಭಾವನ ತಿರುಗಾಡವನ ಅವರಿಲ್ಲ ಕಾಳಗ ಮಾಡವರಿಲ್ಲ ದಂಡ ತಳ ದಳಪತಿಯೇ ಮೊದಲಿಲ್ಲ ತಂಗಿ ಉಜ್ಜಿನಿ ಸೀಮೆಗೆ ನಾ ದಂಡೆತ್ತಿ ಹೋಗ್ಬೇಕಲ್ಲ ಬರ್ತೀನಿ ಬರ್ತೀನಿ ಅಂತೇಳಿ ಬಲಗೈ ಮುಟ್ಟಿ ಭಾಷೆ ಕೊಟ್ಟು ತಿಂಗಳ ಮೇಲೆ 15 ದಿನ ಆಗೋಯ್ತು ಕಳ್ಳ ಅವ್ರ ಅಪ್ಪನ ತಿನ ಕಳ ನಂಜಯ್ ನಿಂಬಿ ಈ ತರ ಮೋಸವಾಗಿ ಕಲ್ಗುಡಿಲಿ ಕುಂತಿರಲಿಲ್ಲ ತಂಗಿ ಉತ್ತನಳ್ಳಿ ಊರು ಕಾತಿ ಹೋಗಿ ಕರೆದು ಬಿಟ್ಟು ಬರೋಗವ ನಿಮ್ಮ ಬಾವನ ತಿನ ಕಳವನ ತಂದಮ್ಮ ಹಾಡುತ್ತೀಯೇ ನಡುಗಡ ನಂಜುಂಡು ಲಿಂಗು ಅತ್ತ ಶಿವ ಭಕ್ತರು ಅವರು ಕಾವ್ಯ
ಕಡದವರು ಅವರು, ಲಿಂಗಾಯತರು ಅವರಲ್ಲ, ಜಂಗು ಕಡದವರು ಅವರು, ಬಸುಮ ಪಡೆದವರು ಅವರು, ರುದ್ರಾಕ್ಷಿ ಪಡೆದಿರೋರು ಅವರು, ಮಾರಿರು ನಾವಲ್ಲ, ಕ್ವಾನ್ ತಿನ್ನವರು ನಾವು, ರಘುತದಲ್ಲಿ ಮುಳುಗವರು ನಾವು, ಮಾರಿರು ನಾವಲ್ಲ, ಮಸುನೀರು ನಾವಲ್ಲ, ರಘುತ ಕುಡಿಯವರು ನಾವು, ಯುದ್ಧ ಮಾಡೋರು ನಾವು, ನಡುಗಡ ನಂಜುಂಡು ಲಿಂಗ, ನನಗೆ ಗಂಡ ಅಂತ, ನನಗೆ ಪಾವ ಅಂತ, ಹೇಳ್ತೀಯಲ್ಲ ಹಕ್ಕಯ್ಯ, ನಿನಗೆ ಹಾಗೆ ಗಂಡ ನವ್ವ, ನನಗೆ ಹಾಗೆ ಪಾವ ನವ್ವ, ಬ್ರಹ್ಮ ಬಂದು ವಿಷ್ಣು ಮಹಾವಿಷ್ಣು ಬಂದು ಪಂಚಾಂಗ ಓದಲಿಲ್ಲ, ವಿಳ್ಳೆಗಳ ತಿದ್ದಲಿಲ್ಲ, ಗಂಗಂಬೋರಮ್ಮ ಬಂದು ಕಳಸ ಕನ್ನಡಿ ಮಡಗಲಿಲ್ಲ, ಶಾಸ್ತ್ರವ ಮಾಡಲಿಲ್ಲ, ಒಕ್ಕಲುಗುರು ಮುದ್ದಯ್ಯ ಬಂದು ಸೀತಾಳ ಚಪ್ರ ಹಾಕಲಿಲ್ಲ, ಒಲಾರು ಅನ್ನಯ್ಯ ಬಂದು ವಾದ್ಯವ ಮಾಡಲಿಲ್ಲ, ಬಡುವಳ ಮಾಚಯ್ಯ ಬಂದು ಮೇಲು ಕಟ್ಟ ಕಟ್ಟಲಿಲ್ಲ, ಕುರುಬುರು ಬೀರಯ್ಯ ಬಂದು ಬಂದು ಹೊಸಗಡಗ ಕೊಡಲಿಲ್ಲ, ನಡಮಡಿ ಮೆಲ್ಲಡಿಯಲಿಲ್ಲ, ಕೊಳೆಕರಿಗೆ ಹೋಗಲಿಲ್ಲ, ವಸ್ತೀರ ತರಲಿಲ್ಲ, ಕೇಲನ್ನೇ ತರಲಿಲ್ಲ, ಮದುವೆ ಅಂತ ಕಾಣಲಿಲ್ಲ, ಅಡಬರ ಹಂಪಣ್ಣ ಬಂದು ಪಾಚಿಂಗ ಕೊಡಲಿಲ್ಲ, ಲಕ್ಷ್ಮೀ ಸರಸ್ವತಿರು ಬಂದು ಶಾಸ್ತ್ರವ ಮಾಡಲಿಲ್ಲ, ಗಂಗಂಪೋರಮ್ಮ ಬಂದು ಶೋಭಾನ ಹೇಳಲಿಲ್ಲ, ನಿನಸೀರ ಸೆರಗ ತೆಗೆದು ಅಂಶರಿಗೆ ಕಟ್ಟಲಿಲ್ಲ, ಅವನಲ್ಲಿ ಸೆರಗ ತೆಗೆದು ನಿನಸಿರಿಗೆ ಕಟ್ಟಲಿಲ್ಲ, ಅಶಮಣ ಪೂಜೆ ಮಾಡಲಿಲ್ಲ, ಬಳಬಳಸು ಎಳೆಯಲಿಲ್ಲ, ಬೀದಿ ನಿರುಡುಗ ಮಾಡಲಿಲ್ಲ, ಸೊಪ್ಪುಗಸ್ತ ಮಾಡಲಿಲ್ಲ, ಇಲ್ಲೆವರಲ್ಲಿ ಹೋಗಲಿಲ್ಲ, ಅಲ್ಲೆವರಿಲ್ಲಿ ಬರಲಿಲ್ಲ, ಬೀಗ್ರೂಟ ಹೊನ್ನಲಿಲ್ಲ, ಬರಬರಿ ಭಾವನಕ್ಕೆ ನನಗೆ ಬಾಳ ನಾಚಿಗೆ ಕವ್ವ ಚಂದನ್ನ ಅಕ್ಕ. ನಡುಗ ನಂಜುಂಡಿ ಹೆಸರು ನೋಡಿದ್ರೆ ಅಚ್ಚ ಶಿವಭಕ್ತರು, ಲಿಂಗಾ ಕಟ್ಟರವರು, ಕಾವಿ ಭಸ್ಮ ಬೆಳೆದಿರೋರು, ನಾವು ನೋಡಿದ್ರೆ ಮಾರಿರು, ರಕ್ತದಲ್ಲಿ ಮುಳುಗವರು, ರಕ್ತದಲ್ಲಿ ಯುದ್ಧ ಮಾಡೋರು, ಕ್ವಾನ್ ತಿನ್ನೋರು, ಕೋಳಿ ತಿನ್ನೋರು, ಮರಿ ತಿನ್ನೋರು, ಕುರಿ ತಿನ್ನೋರು. ಅಕ್ಕ ನಡುಗ ನಂಜುಂಡೇಶ್ವರ, ನನಗೆ ಗಂಡ ನಿನಗೆ ಭಾವ ಅಂತ ಹೇಳ್ತಾ ಇದೆಯಲ್ಲ ಅಕ್ಕ ಚಾಮುಂಡಕ್ಕ, ಅವ್ವ ನಿನಗೆ ಹಾಗೆ ಗಂಡ ನವ್ವ, ನನಗೆ ಹಾಗೆ ಭಾವ ನವ್ವ, ಅದು ಮೂರ ಗಂಡನಾತ್ನ, ನನಗೆ ಹಾಗೆ ಭಾವನಾತ್ನ ನಡುಗಾಡ್ ನಂಜುಂಡೇಶ್ವರ, ಅದು ಮೂರು ಮಾತ ಹೊಡೆದೇಳು ಅಂತ ಕೇಳದಂತೆ ತಂಗಿ ಹುತ್ತನಳ್ಳಿ ಹುರುಕಾತಿ. ನೋಡವ್ವ ತಂಗಿ ಹುತ್ತನಳ್ಳಿ ಹುರುಕಾತಿ, ನನಗೆ ಯಾವ ರೀತಿ ಗಂಡ, ನಿನಗೆ ಯಾವ ರೀತಿ ಭಾವನಾತ್ನ ಅಂತ ಹೇಳಲೇವ, ಕಳ್ಳ ಅವ್ರ ಅಪ್ಪನ್ ತಿನ್ನ, ಸುಳ್ಳ ಅವ್ರ ಅವ್ವ ತಿನ್ನ, ಹೇಳ್ತೀನಿ ಕೇಳವ ನನಗೆ ಯಾವ ರೀತಿ ಗಂಡನಾದ್ನಂದ್ರೆ, ನಾನು ಮೈಸಾಸುರನ ಸಂಹಾರ ಮಾಡಲಿಲ್ವ ತಂಗಿ, ನನ್ನ ಬೆವರಲ್ಲಿ ನೀನು ಹುಟ್ಟಿ ಬೆಳೆದಿಲ್ವ ತಂಗಿ, ಮೈಸಾಸುರನ ಸಂಹಾರ ಮಾಡಿದ ಮೇಲೆ ನನ್ನ ಕತ್ತಿ ತ್ರಿಶೂಲಗಳು ನನ್ನ ಆಯುಧಗಳೆಲ್ಲ ರಕ್ತವಾಗಿರುವಾಗ, ಅವನ ಜೊತೆ ಒಳಗೆ ಕಾದಾಟವನ್ನ ಕಾದು ನನ್ನ ಮೈಯಾದ ಮೈಯೆಲ್ಲ ರಕ್ತವಾಗಿರುವಾಗ, ರಕ್ತವನ್ನು ತೊಳೆಯಬೇಕು ಅಂತ ನಾನು ಕಪರಿ ಕಾವೇರಿ ನದಿ ಒಳಗೋಗಿ ನಿಸರಾತ್ರಿ ಹೊತ್ತಿನಲ್ಲಿ ನಾನು ಹೊಲಲಿಕ್ಕೆ ಜಲಜಲಿಕ್ಕೆ ನಾನು ನಡ್ನೀರಿನಲ್ಲಿ ನಿಂತ್ಕೊಂಡು ಸ್ನಾನ ಮಾಡುವಾಗ ಕಪ್ಪನಿ ಕಾವೇರಿ ನದಿಯ ಒಳಗೆ ಕಳ್ಳ ಅವರ ಅಪ್ಪನ ತಿನ್ನ ಸುಳ್ಳ ಅವ್ರ ಒವತ್ತಿನ ಕಳಮಾದ ಎಲ್ಲಿ ಕುಂತಿದ್ನೋ ನನ್ನ ಅದು ಎಲ್ಲಿ ನೋಡ್ಕೊಂಬಿಟ್ನೋ,
ಹದಿನಾರು ವರ್ಷದ ಎಳೆಯ ಹುಡುಗಿ ತುಂಬಿದ ಯೌವನವತಿ. ಇಂಬಿಯ ಹಣ್ಣಿನಂಗೆ ನನ್ನ ಶರೀರದಲ್ಲೆಲ್ಲ ತುಂಬಿ ಹರಿದಾಡ್ತಿತ್ತು ಯೌವನ. ಕಳ್ಳ ಅವನು ಕತ್ರಸ ಸುಳ್ಳ ಅವನು ಉತ್ತರ ಸಮಾಧಿ ಎಲ್ಲ ಕಾಯ್ಕೊಂಡು ಕುಂತಿದ್ನೋ ವಿಷಂಪರಾಜ ಬುತ್ತಿಯಿಂದ ಒಳ್ಳೆ ಒಂದು ತುಂಡು ದೊಣ್ಣ ಕೈಲಿ ಹಿಡ್ಕೊಂಡು ಗಡಗಡ ಗಡಗಡ ಗಣ್ಣ ಗಣ್ಣ ನಡಿಕೊಂಡು ಅವ್ವ ಯಾರೋವ್ವ ಇಲ್ಲಿ ನಿಸ್ರಾತ್ರಿ ಹೊತ್ತಿನಲ್ಲಿ ನೀ ಕಪ್ಪನಿ ಕಾವೇರಿ ನದಿ ಒಳಗೆ ಸ್ನಾನ ಮಾಡವಳೆ ಯಾರವ್ವ ಅನ್ನ. ಅಯ್ಯಯ್ಯೋ ಯಾರು ಗಂಡಸರು ಬಂದ್ಬಿಟ್ರಲ್ಲ ನಾನು ಸ್ನಾನ ಮಾಡೋ ಸಮಯದಲ್ಲಿ ಅಂತ ನಾನು ದಡಬಡ್ನ ಮೇಲೆ ಕೆದ್ದೆ. ಅಯ್ಯಯ್ಯಯ್ಯೋ ಅಲ್ಲೇ ನಿಂತ್ಕೊಳ್ಳಯ್ಯ ಅಲ್ಲೇ ನಿಂತ್ಕೊಳ್ಳಯ್ಯ ಅಂತ ಅಂತಂದೆ ನೀರಿನೊಳಗೆ ಮುಳಿಕೊಂಡು. ಅವ್ವ ಕಣ್ಣೆರಡು ಕಾಣಲ್ಲ ಕಿವಿಯೆರಡು ಕೇಳಲ್ಲ ಇಲ್ಲೇನೋ ಜುಳು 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 ಅಂತ ಸಪ್ತವಾಯ್ತಿತ್ತಲ್ಲ ಈ ಸಪ್ತ ನೋಡ್ಬಿಟ್ಟು ಯಾರೋ ಅವರೇ ಅಂತ ಬಂದುಬಿಟ್ಟೆ. ನಂಜನಗೂಡ ದಾರಿ ಗೊತ್ತಿಲ್ಲ ಸ್ವಲ್ಪ ನನಗೆ ದಾರಿ ತೋರಿಸ್ಕೊಡವ್ವ ಅಂದ. ಅಯ್ಯೋ ಪಾಪ ಮುದುಕ ಪಾಪ ಕಣ್ಣು ಕಾಣಲ್ವಂತೆ ಕಿವಿಯರುಡು ಕೇಳಲ್ವಂತೆ ಮುದುಕರು ಸಹಾಯ ಮಾಡಬೇಕು ಅಂತ ನಾನು ಸ್ನಾನ ಮಾಡ್ತಿದ್ದವಳು ನೋಡುವ ತಂಗಿ ಹುತ್ತಿನಲ್ಲಿ ಹುರ್ಕಾತಿ ಭಯ ಕರ್ಕೊಂಡೋಗಿ ದಡ ಹತ್ತಿಸ್ತೀನಿ ಭಯ ಅಂತ ನಾನು ಒಳೆ ಒಳಗೆ ಇಳಿಸ್ಕೊಂಡು ಕರ್ಕೊಂಡು ಹೋಗುವಾಗ ಕಳ್ಳ ಅವ್ರ ಅಪ್ಪನ ತಿನ್ನ ಸುಳ್ಳ ಅವ್ರ ಹೋಗ ತಿನ್ನ ಒಳ್ಳೆ ನನ್ನ ಬೆನ್ನಿಂದಗಡೆ ಒಳ್ಳೆ ಕುರಿಮರಿ ಯಾವ ರೀತಿ ಬರ್ತದೋ ಆ ರೀತಿ ಮೆಲ್ಲಗೆ ಒಳಗಂತ ಸುಮ್ಮನೆ ಬಂದ. ಒಳ ಆಯಿಸ್ಬಿಟ್ಟು ದಡ ಹತ್ತಿಸ್ಬಿಟ್ಟು ನೋಡಯ್ಯ ನಂಜನಗೂಡು ದಾರಿ ಗರಡಾಪುರಕ್ಕೆ ಇದೇ ಕಣಯ್ಯ ಹೋಗಯ್ಯ ಅಂತ ದಾರಿ ತೋರೋದಕ್ಕೆ ಕೈಯ ಹಿಂಗಂದೆ ಕಣವ. ಅವ್ವ ಕುರಿಮರಿ ಬಂದಂಗ ಬಂದವ ದಡ ಹತ್ತಿಸಿದ ಮೇಲೆ ಹುಲಿಮರಿ ರೀತಿ ಆಗೋದ್ನ ನನ್ನ ಮುಂಜರ್ಗ ಹಿಡಿದು ಉಡಿದು ಹಿಡಿದು ನಿಲ್ಸ್ಕೊಂಡ ಜಡ್ದು ಜಡ್ದೇಟ್ಗೆ ಹೋಗಿ ಅವನ ಎದೆ ಅಪ್ಕೊಂಡ್ಬಿಟ್ಟೆ ನಾನೇ. ಏ ಏನಯ್ಯ ನೀ ನೋಡಿದ್ರು ಮುಪ್ಪನ ಕಾಲದ ಮುದುಕ ನಾನು ನೋಡಿದ್ರು 16 ವರ್ಷದ ಎಳೆ ಹುಡುಗಿ ತುಂಬಿದ ಯೌವನವತಿ ಏನೇ ನನ್ನ ಸೇರ್ಗ ಈ ರೀತಿ ಹಿಡಿದು ಜಡ್ದ ತಕ್ಷಣ ಬಂದು ನೀನು ಎದೆ ಅಪ್ಕೊಂಡ್ಬಿಟ್ನಲ್ಲ ಅಯ್ಯೋ ಮುದುಕ ಎಷ್ಟೇ ಸಕ್ತಿಯಾಗಿದೆ ಬಿಟ್ಬಿಡೋ ಸೇರ್ಗೆ ಇದ್ಯಾಕೆ ಸೇರ್ಗೆ ಇಟ್ಕೊಂಡೆ ಅಂದೆ. ಎಣ್ಣೆ ನಾನು ನಿನ್ನ ಸೇರ್ಗೆ ಬಿಡಬೇಕಾದ್ರೆ ನೀ ಮೊದಲು ಯಾರ ಮಗಳು ಹೇಳೋ ಅನ್ನ. ಈ ಕಡೆ ದಡದಲ್ಲಿ ಗಡಗಡ ಗಡಗಣ್ಣೆ ನೋಡವ್ವ ನಂಜನಗೂಡು ದಾರಿ ಗೊತ್ತಿಲ್ಲ ದಾರಿ ತೋರ್ಕೋಡವ್ವ ಅಂತ ಗಡಗಣ್ಣ ನಡಿಕೊಂಡು ಇನ್ನು ಎಚ್ಚರ ಹೊಂಟದ್ದು ಸೂಲು ಇನ್ಯಾವತೋ ಹೊಂಟದ್ದು ಇವನು ಜೀವ ಅಂತ ಮಾತಾಡ್ದಂತ ಆ ಕಳ್ಳಂಜಯ್ಯ ದಡ ಹತ್ಸಿ ನಾನು ಯಾವಾಗ ದಡದ ಮೇಲೆ ನಿಲ್ಲಿಸ್ಕೊಂಡ್ಬಿಟ್ನೋ ಒಳ್ಳೆ ಟಗರ್ಮರಿ ಕಂಡ ಮಾತಾಡ್ದ. ಯೋ ಏನೇ ಆ ನನ್ನ ಹೆಸರು ತಳಾಕುಳ ಕೇಳ್ತಾ ಇದೆಯಲ್ಲ ಅಂತ ನಾನು ಹೇಳಿದೆ. ಎಣ್ಣೆ ಮೊದಲು ನಿನ್ನ ಹೆಸರು ಹೇಳು ನಿನ್ನ ಯಾರ ಮಗಳು ಹೇಳು ಅಂದ. ನನ್ನ ಹೆಸರು ಹೇಳ್ಬೇಕಯ್ಯ ಮಾವೂರ್ ಲಿಂಗಯ್ಯನ ಮಗ ಮಾಯಕಾತಿ ಚಾಮುಂಡೇಶ್ವರಿ ಕಣಯ್ಯ ನಾನು ಒಂದು ಬಿಟ್ಟೆ ಕಣವ. ಹಾಗನ್ನೋ ಹಾಗನ್ನಿಲ್ವ ತಂಗಿ ಹೊತ್ತಿನಲ್ಲಿ ಇವ್ರ ಕಾತಿ ಹಾಗಂದ ತಕ್ಷಣ ಅವ್ರ ಅಪ್ಪನ ತಿನ್ಕಳ ಅವ್ರು ಒವತ್ತು ತಿನ್ಕಳ ಅವ್ನು ನೆಗದಿ ಬಿತ್ತು ನಲ್ಲಿಕಾಯಾಗ ಸಿಗದಿ ಸೀಗೆಕಾಯಾಗ ಮುಂಡೆ ಮಗ. ಎಣ್ಣೆ ಎಣ್ಣೆ ಮಾವೂರ್ ಲಿಂಗನ ಮಗಳಾದ್ಮೇಲೆ ಮಾವೂರ್ ಲಿಂಗಯ್ಯ ನನಗೆ ಮಾವೂರ್ ಲಿಂಗಯ್ಯ ನನಗೆ ಸ್ವಂತ ಸೋದರ ಮಾವ ಅತ್ತೆ ಮಗಳೇ ನೀನು ಮಾವನ ಮಗನೇ ನಾನು ನನಗೆ ನೀನು ಸಲಬೇಕು ನಾನು ಸರಿಯೋಗಬೇಕು ಅಂತೇಳವರಪ್ಪನ ತಿನ್ನ ಅವನ ಕತ್ತನ ಮಾಲೆ ತೆಗೆದು ನನ್ನ ಕತ್ತಿಗೆ ಹಾಕಿಬಿಟ್ಟು ನನ್ನ ಕತ್ತನ ಮಾಲೆ ತೆಗೆದು ತನ್ನ ಕತ್ತಿಗೆ ಹಾಕೊಂಡು ನಂಜನಗೂಡು ಬೀದಿ ಒಳಗೆ ಕೇಳವ್ವ ನನ್ನ ತಂಗಿ ಇತ್ತಿಂದತ್ತಾಗೆ ಎಳೆದು ಅತ್ತಿಂದಿತ್ತಾಗೆ ಎಳೆದು ಏನು ಗೊತ್ತಿಲ್ಲದವಳ ಬೆಳಗು ಬೆಳಗಾನ ನಿಸರಾತ್ರಿ ಹೊತ್ತಿನಲ್ಲಿ ಅಗ್ರಾರ್ಧ ಬೀದಿ ಒಳಗೆ ತಂಗಿ ಕಬ್ಬನಿ ಕಾವೇರಿಯ ಒಳಗೆ ನದಿ ಒಳಗೆ ಬಂದು ಬಿಟ್ಟು ಕಲ್ಲನ್ನೇ ಹೊತ್ತಿಕೊಂಡು ಹುಲ್ಲನ್ನೇ ಕಚ್ಚಿಕೊಂಡು ಗಂಗಾ ಮುಡ್ ಸತ್ಯ ಮಾಡಿ ಲಿಂಗ ಮುಡ್ ಸತ್ಯ ಮಾಡಿ ಕೇಳೆಣ್ಣೆ ಬೆಟ್ಟಾದವಳೆ ಬೆಟ್ಟದ ಚಾ ಮಾಡಿ ಯಾರನ್ನೇ ಬಿಟ್ಟರು ನಿನ್ನ ಚಂದುಳ್ಳ ಚೆಲುವಿ ಎಣ್ಣೆ ಬಿಡಲಾರಂತೇಳಿ ಅವನು ಕೇಳವ್ವ ನನ್ನ ತಂಗಿ ಅಗ್ರಾರ್ಧ ಬೀದಿ ಒಳಗೆ. ನೋಡವ್ವ ತಂಗಿ ಕಳ್ಳ ಅವನ್ ಕತ್ರಸ ಸುಳ್ಳ ಅವನ್ ಉತ್ತರಸ ಮುಂಡೆ ಮಗನ ನಂಬಿ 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 ಅಂತ ನಂಬಿಟ್ಟು ಅವನ್ನ. ನೋಡವ್ವ ಏನು ಗೊತ್ತಿಲ್ಲದಿದ್ದಂತ 16 ವರ್ಷದ ಎಳೆ ಹುಡುಗಿಯ ನಂಜನಗೂಡು ಬೀದಿ ಒಳಗೆ ಇಪ್ಪೆ ತೋಪೊಳಗೆ ಕಪ್ಪನಿ ಕಾವೇರಿ ನದಿ ಒಳಗೆ ಹಲಲ್ಕಿ ಸ್ನಾನ ಮಾಡ್ತಿದ್ದವಳ ಎಳೆದೆತ್ಕೊಂಡು ಹೋಗಿ ನನಗೆ ಸುಖ ಸಂತೋಷ ಕೊಟ್ಟು ತಿಂಗಳ ಮೇಲೆ 15 ದಿನವಾಯ್ತು. ಬಂದು ನನ್ನ ಮನೆಗೆ ಕದ್ದು ಮಂದು ಮನಗಿದ್ದವನ ಬಿಡದಿನ ಹೇಳ್ಕೊಂಡೋದ ನನ್ನ ಸಾವತಿ ದೇವಿ ದುಂಡೀರಿ ತಿನ್ಕಳ ನನ್ನ ಸಾವತಿ. ಕರ್ಕೊಂಡು ಹೋಗುವಾಗ ಕಣ್ಸನ್ನ ಮಾಡಿ ತಿಂಗಳ ಮೇಲೆ 15 ದಿನ ನಾನು ಸರಿಯಾಗಿ ನಿನ್ನ ಮನೆಗೆ ಬರ್ತೀನಿ ಕಲ್ಗುಡಿಗೆ ಅಂತ ಕಣ್ಸನ್ನ ಮಾಡಿಬಿಟ್ಟು ಬಾಯಸನ್ನ ಮಾಡಿಬಿಟ್ಟು ಹೋದ್ನಲ್ಲ ಕಳ್ಳ ಅವನ್ ಕತ್ರಸ ಸುಳ್ಳ ಅವನು ಉತ್ತರಸ ಮುಂಡೆ ಮಗ. ಇನ್ನೊಬ್ಬರದೇ ಹೋದ್ನಲ್ಲ ತಂಗಿ ಉತ್ತನಳ್ಳಿ ಹುರ್ಕಾತಿ ಹೋಗಿ ಕರೆದ್ಬಿಟ್ಟು ಬರೋಗವ್ವ ನಿಮ್ ಬಾವು ತಿನ್ಕಳವನ ಅಂತ ಯಾವಾಗ ಬೆಟ್ಟದವಳು ಚಾಮುಂಡೇಶ್ವರಿ ತನ್ನ ತಂಗಿ ಉತ್ತನಳ್ಳಿ ಮಾರಮ್ಮನ್ ಹೇಳಿದ್ಲು ಅಕ್ಕ
ಈ ರೀತಿಯಾಗಿ ಮಾಡಿದ ನಂಜುಂಡೇಶ್ವರ ಆಗಿದ್ಮೇಲೆ ಹಕ್ಕ ಚಾಮುಂಡಕ್ಕ ಎಲ್ಲಾನೇ ಹೋಗಬೇಕು ಎಲ್ಲಾನೇ ಹೋಗಬೇಕು ಏನಂತ ಕರೆಯಬೇಕು ಅದು ಮೂರು ಮಾತ ನನಗೆ ಒಡೆದೇಳು ಚಾಮುಂಡಕ್ಕ ತಂದನ್ನ ಸೌತೀರ ನಿದ್ರೆಗಳ ನೋಡ್ಕೊಂಡು ಪಾವ ನಂಜಯ್ಯನ ಬಾವಣಿಸಿ ಕೂಗೋಗು ತಂದನ್ನ ತಂಗಿ ಹುತ್ತಿನಲ್ಲಿ ಮಾರಮ್ಮ ನಾ ಹೇಳದು ಮಾರ್ಗವಾಗಿ ಹೋಗಿ ಮುರುಳೆಗುಡ್ಡೆ ಮೇಲೆ ಮೂರ್ತಿ ಮಾಡಿ ನಿಂತ್ಕೊಂಡು ನಿಮ್ಮ ಭಾವನೆ ಎಚ್ಚರ ನೋಡ್ಕೋ ನನ್ನ ಸಂತೀರ ಅವರಲ್ಲ ಆ ನನ್ನ ಸಂತೀರು ಇಬ್ಬರು ನನ್ನ ಸಂತೀರು ಅವ್ರ ನಿದ್ರೆ ನೋಡ್ಕೊಂಡು ಭಾವನ ಅಂಜಪ್ಪನ್ನ ಭಾವನೆ ಸಿಕ್ಕ ಹೋಗಿ ಕರ್ಕೊಂಡು ಬರೋಗವ ಅಂತೇಳಿ ತನ್ನ ತಂಗಿ ಹುತ್ತಿನಳ್ಳಿ ಮಾರಮ್ಮನಿಗೆ ಹೇಳದಂತೆ ಬೆಟ್ಟದವಳು ಚಾಮುಂಡೇಶ್ವರಿ ಆ ಕೇಳದಂತ ಮಾತಾ ಚಿಕ್ಕವಳು ಹುತ್ತಿನಳ್ಳಿ ಹುರುಕ ಆತಿ ಕೇಳ್ಕೊಂಡು ಬೆಟ್ಟವ ಹಿಳಿಯುತ್ತ ಬೆವರನ್ನೇ ಹೊರಸುತ್ತ ಬೆಟ್ಟ ಹಿಡಿದು ಸಾಗಿ ಬರುತ್ತವಳೆ ಅಗ್ರಾರ್ಧ ಬೀದಿ ಒಳಗೆ ಒಡ್ಡರ ಪಾಳ್ಯವ ಎಡಗಡೆಗೆ ಬಿಟ್ಟುಕೊಂಡು ಉಕ್ಕುಳದ ರೋಡಲ್ಲಿ ಬರುತ್ತವಳೆ ಉಕ್ಕುಳದ ರೋಡಗಾಣೆ ಕಡುಕುಳದ ಹಾದಿಗಾಣೆ ಮುಳ್ಳೂರು ಕಡೆಗಾಣೆ ಬರುತ್ತವಳೆ ಕಾತಿ ಮಾರಮ್ಮ ಬಂದು ಹಕ್ಕ ಹೇಳಿದ ಪ್ರಕಾರ ಮುರುಳೆ ಗುಡ್ಡೆ ಮೇಲೆ ಮೂರ್ತಿ ಮಾಡಿ ನಿಂತ್ಕೊಂಡು ಹುತ್ತಿನಳ್ಳಿ ಮಾರಮ್ಮ ಭಾವನಾದ ನಂಜಪ್ಪನ್ನ ಬಾವಣಿಸಿ ಕೂಗ್ತಿರವಳಂತೆ ವರ್ಣ ಮಾಡಿ ಕರಿತಿರವಳಂತೆ ಅಯ್ಯ ಕಡಜಾನ ಗುಡು ನಾಗೆ ಕಿರುದು ನಂಜನ ಗೂಡು ಕಡದು ನಿಲ್ಸಾವೆ ಕಲಕಂಬ ಕಡದು ನಿಲ್ಸಾವೆ ಕಲಕಂಬ ಗಿಲ್ಕಂಬ ಚಿತ್ರದ ತೊಟ್ಟಿ ಒಳ ತೊಟ್ಟಿ Thank you.
ನಾನು ಸಾವತಿರಿಗೆ ಒಲು ಕಂಡ್ಯ ಕಾಲಕ್ಕೆ ಬಂದಿರತಕ್ಕಂತ ಕೋರಿ ಹಲ್ಲ 16 ವರ್ಷದ ಎಳೆ ಹುಡುಗಿ ತುಂಬದ ಯೌವನವತಿಯ ನಡುಬೆಟ್ಟದ ಕಲ್ಗುಡಿಲಿ ಬಿಟ್ಬಿಟ್ಟು ಈ ಮೂದನಾನ ಸಾವಂತೀರ ಈ ನರ ಬಂದಿರ ನನ್ನ ಸಾವಂತೀರ ಒಲ್ಕಂಡು ಈ ರೀತಿ ತಪ್ಪಿಕೊಂಡು ಮನಗಿದ್ದೀಯಲ್ಲ ಬಾವಾ. ನಿನ್ನ ಮೊನ್ನೆಯಿಂದ ನಮ್ಮ ಅಕ್ಕನಾದ ಚಾಮುಂಡಿ ನಿನ್ನಿಮೆಯಾಗಲಿ ಜ್ಞಾನ ಹಂಟ್ಕೊಂಡು ಕಣ್ಣು ನಿದ್ರೆ ಇಲ್ಲ, ಒಟ್ಟಿಗೆ ಅನ್ನ ಸೇರ್ತಾ ಇಲ್ಲ, ಕಾಲಿಗೆ ನಿರ್ನಿಂಬಳ ಇಲ್ಲ ಬಾ ಬಾವಾ ಅಂತೇಳಿ ಕೂಗುದ್ಲಂತೆ ಉತ್ನಳ್ಳಿ ಮಾರಮ್ಮ ಮುರಳೇಗುಡ್ಡೆ ಮೇಲೆ ನಿಂತ್ಕೊಂಡು ನಂಜುಂಡೇಶ್ವರನ ಪಾಡು ಗಣಪಾಡ ಆಗೋಗದೆ ಇಲ್ಲಿ ನಂಜನಗೂಡಲ್ಲಿ ಕೂಗ್ತಾ ಇದ್ರು ನಾದ್ರಿ ಕೂಗುವಂತ ಕೂಗು ಕೇಳಲಿಲ್ಲ ನಂಜಪ್ಪನಿಗೆ. ಅದಕ್ಕೆ ಪುನಃ ಕೂಗ್ತಾವಳೆ ಬಾವಾ ಬಾವಾ ನೀವೊಬ್ಬನೇ ಬರೋದಕ್ಕೆ ಸಿಬ್ಬಾರಿ ಹಂದಾರೆ ಕಾಲಾಳು ಲಕ್ಷ ಕೈ ಪೆಂಡು ಬಾವಾ ಕಾಲಾಳು ಲಕ್ಷ ಕೈ ಪೆಂಜ ಕಳಿಸ್ತೀನಿ ಒಂದು ನೂರಾಳ ಕಳಗುವೆನು ಸಿಬ್ರಿ ಅಂದ್ರೆ ಕಾಲಾಳು ಲಕ್ಷ ಕೈ ಪೇಜ್ ಕಳಗಿಸ್ತೀನಿ, ಒಂದು ನೂರಾಳು ಕಳಗಿಸ್ತೀನಿ, ಮೈಸೂರು ಸೂಳೆ ಪರಮ್ಯಾಳದವ್ರು ಕಳಗಿಸ್ತೀನಿ ಬಾ ಬಾವಾ ಅಂತ ಹೇಳಿ ಕೂಗುದ್ಲಂತೆ ಉತ್ನಳ್ಳಿ ಮಾರಮ್ಮ. ನಂಜಪ್ಪನಿಗೆ ಅವಾಗ ಜ್ಞಾನವೇ ಇಲ್ಲ. ಆವಾಗ ಕೂಗಿ ಕೂಗಿ ಸಾಕಾಗಿ ಉತ್ನಳ್ಳಿ ಮಾರಮ್ಮ ಇನ್ನೇನಂತವಳೆ ಬಾವಾ ಬಾವಾ ಇಂದು ಬಂದರು ಸರಿಯೇ ನಾಳೆಗೂ ಬಂದರು ಸರಿಯೇ ನಾಳಿದ್ದು ನೋಡಪ್ಪ ನಿನ್ನ ಪಾಡು ಬೆತ್ತದ ಚಾಮುಂಡಕ್ಕ ಸರಿಯಾಗಿ ಮಾಡುತ್ತಾಳೆ ತಂದನ್ನ ತಾನ ಹುರುಕಾತಿ ಮುರಳೇಗುಡ್ಡೆ ಮೇಲೆ ನಿಂತ್ಕೊಂಡು ಭಾವನಾಥ್ ನಂಜಪ್ಪನ್ನ ಭಾವನಿಸಿ ಕೂಗಿದ್ರು. ಯಾವಾಗ ನಂಜುಂಡೇಶ್ವರ ಎದ್ದು ಬೀದಿಗೆ ಬರಲಿಲ್ಲ, ಅವನು ಮುದ್ದುಳು ಮುಖವ ತೋರಲಿಲ್ಲ, ಉತ್ನಳ್ಳಿ ಮಾರಮ್ಮನ ಜೊತೆ ಮಾತಾಡಲಿಲ್ಲ. ಉತ್ನಳ್ಳಿ ಮಾರಮ್ಮನಿಗೆ ಕರೆಯ ಗಂಟ್ಲು ಕರೆದು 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 ಬೇಸರವಾಗಿ ಮತ್ತೊಂದು ಸಾರಿ ಕೂಗ್ತಿರವಳಂತೆ. ಉತ್ತಲ್ಲದಲ್ಲಿ ಪತ್ರದ ಗಮನಿಗೆ ಬೆವರವನೇ ಸರ ಕಡಿಯವನೇ ಪಾವಯ್ಯಾ
ನಿನ್ನ ಅಣ್ಣದಮ್ಮನ ಯಾರಪ್ಪ ದರಿಯಲ್ಲಿ ಬಹಬಾವ ಅಂತೇಳಿ ಉತ್ತಿನಳ್ಳಿ ಮಾರಮ್ಮ ಕೂಗಿದ್ರು ನಂಜುಂಡೇಶ್ವರನಿಗೆ ಆಗಲೂ ಹೆಸರ ಇಲ್ವಂತೆ. ಆವಾಗ ಉತ್ತಿನಳ್ಳಿ ಮಾರಮ್ಮನಿಗೆ ತುಂಬಾ ಕೋಪ ಬಂದ್ಬಿಡ್ತು. ಬಾವಾ ನನ್ನಲ್ಲಿ ತಪ್ಪಿಲ್ಲ ನಿನ್ನಲ್ಲಿ ನಿಜವಿಲ್ಲ ಕರಿಯರ್ ಕುರ್ ಮಾತ ಕರೆದಿವು ನೀ ಬಾವಾ ಕರಿಯದ ಕುರ್ ಮಾತ ಕರೆದಿವು ನೀ ಬಾವಯ್ಯ ತಿರ್ಯಾಕ್ ಹೋಯ್ತಿವು ನೀ ಮೈಸೂರಿಗೆ ಬಂದ್ರು ನೀನು ಮೈಸೂರಿಗೆ ಎತ್ಕೊಂಡ್ಬಿಡ್ತೀಯ, ನಾಳೆ ಬಂದ್ರು ನೀ ಎತ್ಕೊಂಡ್ಬಿಡ್ತೀಯ, ನಾಳಿದ್ದೇನಾದ್ರೂ ನೀ ಅಪ್ಪಿ ತಪ್ಪಿ ಮೈಸೂರು ಅಣ್ಣಕ್ಕೇನಾದ್ರೂ ಬಂದ್ಬಿಟ್ಟಿಯೋ, ಊಟಕ್ಕಿಲ್ದಿದ್ದಂತ ಉಪ್ಪಿನಕಾಯಿ ಇನ್ಯಾತಿಗೆ ಬೇಕು ಬಾವ. ಇವತ್ತು ನಮ್ಮ ಅಕ್ಕನಾದ ಚಾಮುಂಡಿ ನಿನ್ನ ಮ್ಯಾಗಲ್ ಜ್ಞಾನ ಅಂಟ್ಕೊಂಡು ಮೂರು ದಿನಗಳಿಂದ ಅನ್ನಕ್ಕೆ ಬಾಯಿ ಬಿಡ್ಲಿಲ್ಲ, ಕಣ್ಣಿಗೆ ನಿದ್ರೆ ಇಲ್ಲ. ನಿನ್ನ ಮ್ಯಾಗಲ್ ಜ್ಞಾನ ಅಂಟ್ಕೊಂಡು ಪಾಪ ಕಾದು ಕಾದು ನೋಡ್ತ ನಿಂತವಳೆ, ಕಾದು ಕಾದು ಕಣ್ಣೆಲ್ಲ ಸರ್ತೋಗೈತೆ, ನಿಂತು ನಿಂತು ಕಾಲುಗಳೆಲ್ಲ ಸರ್ತೋಗೈತೆ, ಅವಳು ಮನಸ್ಸೆಲ್ಲ ನಿನ್ನ ಮೇಲೆ ಮಡಿಕೊಂಡು ಕುಂತವಳೆ. ಏನೇನು ಗೊತ್ತಿಲ್ಲದಂತ 16 ವರ್ಷದ ಎಳೆ ಹುಡುಗಿಗೆ ಅನ್ಯಾಯಕಾರ ನಿನ್ನ ಅಂಜನಗೂಡು ಬೀದಿ ಒಳಗೆ. ಅವಳು ಸುಖ ಸಂತೋಷ ಕೊಟ್ಟು ಒಂದು ದಿನ ಸುಖ ಕೊಟ್ಟವನು ತಕೊಂಡೋಗಿ ಸುಖ ಕೊಟ್ಟವಳನ್ನ ಕಲ್ಗುಡಿಲಿ ತಕೊಂಡೋಗಿ ಬಿಟ್ಬಿಟ್ಟು ನೀನು ಈ ಮುದನನ್ ಸಾವಂತಿನಿಗೆ ಈ ರೀತಿ ಒಲ್ಕನ್ ಮನಗಿದ್ದೀಯಲ್ಲ ನಂಜನಗೂಡಲ್ಲಿ ಬಾವಾ. ಇವತ್ತೇನಾದ್ರೂ ನೀ ಬರದೇ ಹೋಗ್ಬಿಟ್ರೆ ಬಾವ ಅಪ್ಪಿ ತಪ್ಪಿ ನಾಳಿದ್ದು ಮೈಸೂರು ರಾಣ್ಯದಲ್ಲಿ ಬಂದು ನಮ್ಮ ಅಕ್ಕ ಚಾಮುಂಡಿ ಕಣ್ಣು ನೀ ಕಾಣಿಸ್ಕೊಂಡ್ಬಿಟ್ರೆ ನಮ್ಮ ಅಕ್ಕ ಚಾಮುಂಡಿ ನಿನ್ನ ಕಣ್ಣಲ್ಲಿ ಕಂಡ್ಕೊಂಡಾಗಲೇ ಗುಡುಗುಡುಗುಡ್ ನೋಡೋಡ್ ಬಂದು ಗುಡುಗುಡುಗುಡ್ ನೋಡ್ ಬಂದು ಮೊದಲುಗಟ್ಟೆ ಹಿಡ್ಕೊಂಡು ನಿನ್ನ ತರ್ದರ್ನಳು ಕಂಡೋಗಿ ಲಿಂಗ ಪಂಗುಗಳ ಜಂಬು ಕಮಂಡಲ ಕಳಿಸ್ಬಿಟ್ಟು ನಮ್ಮಕ್ಕ ಪಟ್ಟೆ ಸೀರೆಯ ಹುಡಿಸಿ ಒಗ್ಗರು ರವಿಕೆಯ ತೊಡಿಸಿ ಮಂಡಗ ಮಲ್ಲಿಗೆ ಮುಡಿಸಿ ರಾಗಿ ಕಲ್ಲಿನ ಮುಂದೆ ಕುಂಡ್ರಸ್ತವಳೆ ಚಾಮುಂಡಕ್ಕ ಕುಕ್ಕೆ ಒಳಗೆ ರಾಗಿ ತುಂಬಿ ಕೈಗೆ ಬಳೆಯ ತೊಡಿಸಿ ಪಟ್ಟೆ ಸೀರೆ ಉಡಿಸಿ ಎಣ್ಣಿನ ಹಬ್ಬಂದ ಮಾಡಿ ಬೆಳಗು ಬೆಳಗಾನ ರಾಗಿಯ ಬೀಸಿಸ್ತಾಳೆ ರಾಘವ ಪಾಡಿಸ್ತಾಳೆ ತಂದನ್ನ ಮಕ್ಕ ಚಾಮುಂಡಿ ನಿನ್ನ ಮಾತ್ರ ಸುಮ್ಮನೆ ಬಿಟ್ಕೊಡ್ತಕ್ಕಂತೇವಳಲ್ಲ. ಬಾವ ನನ್ನಲ್ಲಿ ತಪ್ಪಿಲ್ಲ ನಿನ್ನಲ್ಲಿ ನಿಜ ಅಂತಕ್ಕಂತಿದ್ದಿಲ್ಲ. ನಾನು ಅಷ್ಟೊತ್ತಿಂದ ಬಂದು ನಿನ್ನ ಅಷ್ಟೊಂದು ಬಾವಣಿಸಿ ಬಾವಣಿಸಿ ಕರೆದಿವನಿ, ಎದ್ದು ಬೀದಿ ಬರಲಿಲ್ಲ, ಮುದ್ದುಳ ಮುಖ ತೋರಲಿಲ್ಲ, ನಮ್ಮೊಂದಿಗೆರಡು ಮಾತಾಡಲಿಲ್ಲ. ಬಾವ ಕರೆಯೋದಕ್ಕೆ ಕರೆದಿವನಿ ತಿರಿಯಾಕ ಹೋಯ್ತಿವನಿ ಮೈಸೂರಿಗೆ ಮೈಸೂರಿಗೆ ತನ ನಾನ ತಾನ ತಂದನು ತಂದೆ ನಾನ ತನ ನಾನ ತಾನ ಮಾರಮ್ಮ ಕರೆಯೋದಕ್ಕೆ ಮೂರು ಮಾತು ಕರೆದು ಬಿಟ್ಟು ಯಾವಾಗ ಕರೆದು ಬಂದ್ಬಿಟ್ಲು ತಿರ್ಯಾಕಿ ನಡುಬೆಟ್ಟಕ್ಕೆ. ಆವಾಗ ಬಂದಂತ ಉತ್ತಿನಳ್ಳಿ ಮಾರಮ್ಮನ್ ನೋಡದಂತೆ ಬೆಟ್ಟದವಳು ಕಟ್ಟಾಣಿ ಚಾಮುಂಡೇಶ್ವರಿ, ಏನೋ ಆ ತಂಗಿ ಉತ್ತಿನಳ್ಳಿ ಊರು ಕಾತಿ, ಹೋಗಾಗಲು ಒಬ್ಬಳೆ ಹೋದೆ, ಹೋಗಾಗು ಒಬ್ಬಳೆ ಹೋದೆ, ಬರುವಾಗು ಒಬ್ಬಳೆ ಬಂದೆ, ಪಾವ ನಂಜಯ್ಯನ ಕರ್ತರ್ಲಿಲ್ವೇ ತಂಗಿ ತಂದನ್ನ ಸೌತೀರು ಅಗಿಯವ್ರು ಮನಗಾವರಲ್ಲ ತಂದನ್ನ
ಸೌತಿಯಾರು, ಅಗಿಯ ಅಣ್ಣನ ಸೌತಿಯಾರು, ಮುದುನನ ಸೌತಿಯಾರು, ಬರುವ ನಂಜಯ್ಯನ ಬರಬುಡದೆ ಬಿಗಿದಪ್ಪವರೇ ತಂದನ್ನ ತಾನ. ನೀನೇನೋ ನನ್ನ ಆ ರೀತಿ ಕೇಳ್ತಾ ಇದ್ದೀಯ, ಬರುವಂತ ಭಾವ ಹೆಂಗಾದ್ರೂ ಎದ್ದು ಬರ್ತಾನೆ, ಕದ್ದಾದ್ರೂ ಎದ್ದು ಬರ್ತಾನೆ ನಿನ್ನ ಕಲುಗುಡಿಗೆ. ಆ ಮುದು ನನ್ನ ಸಾವಂತಿರು ಬಿಟ್ಕೊಡ್ಬೇಕಲ್ಲವ, ಆ ದೇವಿ ದುಂಡೀರಿ ತಿನ್ಕೊಳ್ಳ ನನ್ನ ಸಾವಂತಿ. ಆ ಎಳೆ ಸೋಮಾಜಿ ಇಬ್ರು ಗಂಡನ ಎತ್ತಗೊಂಟೋದನು ಅಂತ ಏನು ಇಬ್ರು ಬಿಗಿ ಬಿಗಿದು ತಪ್ಪು ತಪ್ಪಕ ಮನಗರೆ ನಂಜನಗೂಡಲ್ಲಿ. ಅವನ ಮೇಲೆ ಆಸೆ ನೀ ಯಾಕಕ್ಕ ಮಾಡ್ತೀಯ ಸುಮ್ಮನೆ ಹಿರಕ್ಕ ಅಂತ ಹೇಳದಂತೆ ಉತ್ತನಳ್ಳಿ ಊರ ಕಾತಿ. ಯಾವಾಗ ತಂಗಿ ಉತ್ತನಳ್ಳಿ ಮಾರಮ್ಮ ಆ ರೀತಿ ಮಾತಾಡದ್ಲು, ಬೆಟ್ಟದವಳು ಚಾಮುಂಡಮ್ಮನ ಕಣ್ಣಲ್ಲಿ ಕಣ್ಣೀರ್ ಬಂತಂತೆ. ಅವ್ವ ಎಂಡಾರುಳ್ಳವನ ಸಂಗವನ ಮಾಡಿ ಉಂಡು ಬಾಯಿಗೆ ವಿಳ್ಯ ಮೊದಲಿಲ್ಲ. ತಂಗಿ ಕಾಲಕ ಬಂದು ಕೋರಿಯ ತಿರುಗೆ ಒಂದು ಕಂಡ ಆ ನರಬನ್ನನ ಸವ ತಿರುಗೆ ಬಂದು
ತಾನ ತಾನ.